हेलो गैस वेलकम बैक टू माय चैनल। सो इवत्तिन वीडियोदल्ली सो ओंदु कॉइन फ्री आगि ओंदु कॉइन अर्न माडो बग्गे। सो आ कॉइन हेसरु प्रो अंत हेळि। सो प्रो चेन ओंदु कॉइन अल्ल पी आर ओ प्रो अंत हेळि। सो ई ओंदु कॉइन फ्री आगि अर्न माड्कोबहुदु। सो इदोंदु स्मॉल एयर ड्रॉप अंत हेळ्बहुदु। सो ई ओंदु कॉइन निमगे अर्न माड्लिक्के निमगे बेकागिरोदु जस्ट ओंदु ट्रस्ट वालेट। ट्रस्ट वालेट इद्रे सो नी ओंदु कॉइन नीवु अर्न माड्कोबहुदु। सो निम्मद ट्रस्ट वालेट इल्लदिद्रे केळगे डिस्क्रिप्शन अल्ली ओंदु लिंक हाकिदीनि। आ लिंक मेले क्लिक माड्रे डायरेक्ट आगि प्ले स्टोर होग्तीरि। अल्लिंद ट्रस्ट वालेट न डाउनलोड माड्कोळ्ळि। सो इल्लदिद्रे प्ले स्टोर गे होगि ट्रस्ट वालेट डाउनलोड रजिस्टर ओके अप्लिकेशन ऑलरेडी इंस्टॉल मार्दिन ओके याकंद्रे स्क्रीन रिकॉर्ड माडकागल्ल नानु बेरे फोन डाउनलोड मार्तिरोदु अदक्के ई रीतियागि वीडियो रिकॉर्ड मार्तिरोदु नेक्स्ट अल्ली ओपन मेले क्लिक माड्कोळ्ळि। क्लिक माड नंतर निमगे इदे बरुत्ते क्रिएट ए न्यू वॉलेट अंतिल्ल अदर मेले क्लिक माड्कोळ्ळि। सो अदर मेले क्लिक माड नंतर निमगे ई रीतियागि ऑप्शन बरुत्ते। सो इल्ली टर्म्स अंड कंडीशन एक्सेप्ट माड्कोळ्ळि। नेक्स्ट कंटिन्यू मेले क्लिक माड्कोळ्ळि। नेक्स्ट इल्ली हेळिदिरे अंत हेळिद्रे केळोंद्र सीड वर्ड्स कोट्टि अंद्रे ओंदु पर्सनल कोड कोड्तारे। सो आ कोड न नीवु नोट माडि इट्कोबेकु अंत हेळि। सो अदन्न अल्ली अलो माड्कोळ्ळि। नेक्स्ट इल्ली कंटिन्यू मेले क्लिक माड्कोळ्ळि। सो कंटिन्यू मेले क्लिक माड नंतर निमगे आकोंदु कोड बरुत्ते। सो नानीग आल्रेडी अदु बर्न ब्लर माडिट्टिदिनि। इदन्न एल्लादरू फोटो तेगेदिडि अथवा एल्लादरू बर्कोंडिडि ओके। सो नेक्स्ट इल्ली कडे कंटिन्यू मेले क्लिक माड्कोळ्ळि। क्लिक माड नंतर ई रीति इंटरफेस बरुत्ते। सो इल्ली निमगे आ कोड वर्ड्स अल्ली कोट्टिर्तारे आ कोड वर्ड्स नीवु सेलेक्ट माड्कोळ्ळि। 1 बै 1 आ ओंदु फोटोल्लि याव रीति इदे अदे रीतियागि 1 बै 1 अदन्न आ ओंदु कोड न सेलेक्ट माड्कोळ्ळि ओके। आ कीवर्ड्स ना नीवु करेक्ट आगि एंटर माडि नंतर कडे डन अंत इयल्ल। सो आ डन मेले क्लिक माड्कोळ्ळि। क्लिक माड नंतर निम्मोंदु ट्रस्ट वालेट क्रियेट आगुत्ते। क्रियेट आगि नेक्स्ट अदु ओपन आगुव इदु केलोंदु पर्मिशन्स केळुत्ते अदन्न एनेबल माड्कोळ्ळि। सो यावदे ओंदु तोंदरे इल्ल एनेबल माडिद नंतर ओके। ईग नेक्स्ट बंदुबिट्टु निम्म ओंदु ट्रस्ट वालेट ओपन माड्कोंड नंतर सो मेल्गडे राइट सैड अल्लि स्मॉल सेटिंग्स ओंदु ऐकॉन काणुत्तिल्ल आ ओंदु ऐकॉन मेले जस्ट क्लिक माड्कोळ्ळि। सो क्लिक माड्ता ई रीतियागि ओंदु इंटरफेस बरुत्ते। सो इल्लि बंदुबिट्टु नानु डिस्क्रिप्शन अल्लि ओंदु कोड कोट्टिद्दीनि आ ओंदु कोड न कापि माड्कोळ्ळि। सो आ ओंदु कोड न निमगे कापि माडक आगतिल्ल अंत हेळिद्रे अदे ओंदु आ ओंदु कोड न केळगडे नन्न ओंदु वाट्सप् न नंबर कोट्टिदीनि। आ नंबर्गे नीवु पी आर ओ अड्रेस् अंत हेळि ओंदु टैप् माडि कळसि। निमगे आ ओंदु अड्रेस् न वाट्सप् अल्लि सेंड् माड्तीनि। अदरिंद नीवु कापि माड्कोंडु सो इल्लि बंदु आ ओंदु कोड न पेस्ट ಮಾಡ್ಕೊಳ್ಳಿ। ಈ ಒಂದು ಮೇಲೆ ಸರ್ಚ್ ಬಾರ್ ಕಾಣ್ತೀಯಲ್ಲ ಈ ಒಂದು ಸರ್ಚ್ ಬಾರ್ ಅಲ್ಲಿ ಆ ಒಂದು ಕೋಡ್ ನ ಜಸ್ಟ್ ಪೇಸ್ಟ್ ಮಾಡ್ಕೊಳ್ಳಿ। ಸೊ ಒಂದು ಕೋಡ್ ನೀವು ಪೇಸ್ಟ್ ಮಾಡ್ಲಿಕ್ಕೆ ಜಸ್ಟ್ ಒಂದು 3 ಸೆಕೆಂಡ್ ನೀವು ಆ ಒಂದು ಕೋಡ್ ನ ಇಲ್ಲಿ ಪ್ರೆಸ್ ಮಾಡ್ಕೊಂಡ್ರೆ ಇಲ್ಲಿ ಪ್ರೆಸ್ ಮಾಡ್ಕೊಂಡ್ರೆ ಅಲ್ಲಿ ಪೇಸ್ಟ್ ಅಂತ ಐಕಾನ್ ಬರುತ್ತೆ ಜಸ್ಟ್ ಅಲ್ಲಿ ಪೇಸ್ಟ್ ಮಾಡಿದ್ರೆ ಆಯ್ತು। ಅದೇ ರೀತಿನೇ ಕಾಪಿ ಮಾಡ್ಲಿಕ್ಕೋಸ್ಕರ ಆಯ್ತಾ। ಸೊ ನಿಮಗೆ ಗೊತ್ತಿರುತ್ತೆ ಒಂದು ವಿಷಯ। ಸೊ ಸ್ವಲ್ಪ ಗೊತ್ತಿಲ್ಲದೆ ಇರೋರಿಗೆ ಹೇಳಿರೋದು। ಸೊ ಅಲ್ಲಿ ಪೇಸ್ಟ್ ಮಾಡಿದ ನಂತರ ನಿಮಗೆ ನೆಕ್ಸ್ಟ್ ಇಲ್ಲಿ ಪ್ರೋ ಚೈನ್ ಪಿ ಆರ್ ಓ ಅಂತ ಒಂದು ಟೋಕನ್ ಬರುತ್ತೆ। ಸೊ ಅದನ್ನ ಇಲ್ಲಿ ರೈಟ್ ಸೈಡ್ ಅಲ್ಲಿ ಒಂದು ಆನ್ ಮಾಡ್ಕೊಳ್ಳಿ ಅಂದ್ರೆ ಎನೇಬಲ್ ಮಾಡ್ಕೊಳ್ಳಿ। ಸೊ ಅದು ಎನೇಬಲ್ ಮಾಡಿದ ನಂತರ ಆ ಒಂದು ಪ್ರೋ ಚೈನ್ ಅಂತ ಕಾಣ್ತಿಲ್ಲ ಇದರ ಮೇಲೆ ಕ್ಲಿಕ್ ಮಾಡಿದ್ರೆ ಅದು ಓಪನ್ ಆಗುತ್ತೆ। ಸೊ ಅದು ಓಪನ್ ಆದಮೇಲೆ ಜಸ್ಟ್ ಅದನ್ನ ರಿಫ್ರೆಶ್ ಮಾಡ್ಕೊಳ್ಳಿ। ಸೊ ಕೆಲವೊಬ್ಬರಿಗೆ ಡೈರೆಕ್ಟ್ ಆಗಿ ಒಂದು 88,888 ಕಾಯಿನ್ ತೋರಿಸುತ್ತೆ। ಸೊ ನಿಮಗೆ ತೋರಿಸಿಲ್ಲ ಅಂತ ಹೇಳಿದ್ರೆ ಜಸ್ಟ್ ಒಂದು ಸಾರಿ ರಿಫ್ರೆಶ್ ಮಾಡಿಬಿಟ್ರೆ ಈ ಒಂದು ಕಾಯಿನ್ ಬರುತ್ತೆ। ಸೊ ನೆಕ್ಸ್ಟ್ ಒಂದು ಹೇಳಿ ಕಡೆ ವ್ಯಾಲೆಟ್ ಅಂತ ಹೇಳಿ ಈ ವ್ಯಾಲೆಟ್ ಮೇಲೆ ಕ್ಲಿಕ್ ಮಾಡ್ಕೊಂಡ್ರೆ ಬ್ಯಾಕ್ ಬನ್ನಿ। ಬ್ಯಾಕ್ ಬಂದರೆ ಟಾಪ್ ಎಂಡ್ ಸೈಡಲ್ಲಿ ನಿಮಗೆ ಆ ಒಂದು ಕಾಯಿನ್ ಕಾಣ್ತೀವಿ ಇಲ್ಲಿ ಕಲರ್ ಕಾಣ್ತೀವಿ ನೋಡಿ ಸಾರಿ। ಸೊ ಇಲ್ಲಿ ಕಲರ್ ನೋಡ್ಬೋದು ಈಗ ಟಾಪ್ ಎಂಡಲ್ಲೇ ಆ ಒಂದು ಕಾಯಿನ್ ಇದೆ ಪ್ರೋ ಚೈನ್ ಅಂತ ಹೇಳಿ। ಸೊ ಈ ಒಂದು ಕಾಯಿನ್ ಇನ್ನೂ ಲಿಸ್ಟೆಡ್ ಆಗಿಲ್ಲ। ಈ ಒಂದು ಕಾಯಿನ್ ಲಿಸ್ಟೆಡ್ ಆಗುವಾಗ ಒಂದು ವ್ಯಾಲ್ಯೂ ಸಿಗುತ್ತೆ। ಸೊ ನಿಮಗೆ ಅಟ್ಲೀಸ್ಟ್ ಒಂದು 0.1 ಗೆ ಈ ಒಂದು ಕಾಯಿನ್ ಲಿಸ್ಟೆಡ್ ಆದರೂ ಕೂಡ ನಿಮಗೆ ಒಂದು 5-6,000 ತನಕ ಸಿಗುತ್ತೆ। ಸೊ ಇನ್ ಕೇಸ್ ನಿಮಗೆ ಒಂದು 50 ಪೈಸೆ ತನಕ ಒಂದು 50 ಪೈಸೆಗೆ ಹೋದರೂ ಕೂಡ ಲಿಸ್ಟೆಡ್ ಆದರೂ ಕೂಡ ಈ ಒಂದು ಕಾಯಿನ್ ನಿಮಗೆ ಒಂದು 40,000 ತನಕ ಸಿಗುತ್ತೆ। ಸೊ 1 ರೂಪಾಯಿ ಹೋದರೆ ನಾನು ಹೇಳೋದು ಬೇಡಲ್ಲ 88,000 ರೂಪಾಯಿ ನಿಮಗೆ ಈ ಒಂದು ಕಾಯಿನ್ ಮೇಲೆ ಸಿಗುತ್ತೆ। ಸೊ ಈ ಒಂದು ಕಾಯಿನ್ ಮಿಸ್ ಮಾಡದೆ ಎಲ್ಲರೂ ಈ ಒಂದು ಕಾಯಿನ್ ಕಲೆಕ್ಟ್ ಮಾಡ್ಕೊಳ್ಳಿ ಓಕೆ ಗೈಸ್। ಈಗ ಅದೇ ರೀತಿಯಾಗಿ ಇನ್ನೊಂದು ಏರ್ ಡ್ರಾಪ್ ಇದೆ ಮೂನ್ ಚೈನ್ ಅಂತೇಳಿ। ಸೊ ಇದರಲ್ಲಿ ನಿಮಗೆ 10 ಲ್ಯಾಕ್ ಕಾಯಿನ್ ಸಿಗುತ್ತೆ। ಸೊ ಈ ಒಂದು ಏರ್ ಡ್ರಾಪ್ನ ವೀಡಿಯೋ ನಾಳೆ ಅಪ್ಲೋಡ್ ಮಾಡ್ತೀನಿ। ಈ ಒಂದು ವೀಡಿಯೋ ನಿಮಗೆ ಬೇಕಿದ್ರೆ ಇವಾಗಲೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ। ಅದೇ ರೀತಿಯಾಗಿ ಈ ಒಂದು ವೀಡಿಯೋಕ್ಕೆ ಕೂಡ ಒಂದು ಲೈಕ್ ಮಾಡಿ ಓಕೆ। ಈ ಒಂದು ಏರ್ ಡ್ರಾಪ್ನ ಮ್ಯಾಕ್ಸಿಮಮ್ ಎಲ್ಲರೂ ಕಲೆಕ್ಟ್ ಮಾಡ್ಕೊಳ್ಳಿ ಎಷ್ಟು ದಿನ ಇರುತ್ತೆ ಅಂತ ಗೊತ್ತಾಗಲ್ಲ। ಸೊ ಓಕೆ ಮ್ಯಾಕ್ಸಿಮಮ್ ಈ ಒಂದು ಏರ್ ಡ್ರಾಪ್ನ ನೀವು ಕಲೆಕ್ಟ್ ಮಾಡ್ಕೊಳ್ಳಿ। ಸೊ ಕಲೆಕ್ಟ್ ಮಾಡ್ಕೊಂಡ ನಂತರ ಈ ಒಂದು ವ್ಯಾಲೆಟ್ನ ಹಾಗೆ ಇಟ್ಕೊಂಡ್ರಿ। ಯಾವುದೇ ಕಾರಣಕ್ಕೂ ಆ ಒಂದು ವ್ಯಾಲೆಟ್ನ ಡಿಲೀಟ್ ಮಾಡಕ್ಕೆ ಹೋಗಬೇಡಿ। ಸೊ ಆ ಒಂದು ವ್ಯಾಲೆಟ್ನ ಡಿಲೀಟ್ ಮಾಡೋದಾದ್ರೂ ಅದರಲ್ಲಿ ನಿಮಗೆ ಸಿ ವರ್ಡ್ಸ್ ಅಂತ ಯಾವಾಗ ಹೇಳಿದ್ನಲ್ಲ ಫಸ್ಟ್ ನೀವು ಕ್ರಿಯೇಟ್ ಮಾಡುವಾಗ ಒಂದು ಕೋಡ್ ಬರುತ್ತಲ್ಲ ಆ ಒಂದು ಕೋಡ್ನ ಎಲ್ಲಾದರೂ ಸೇವ್ ಮಾಡಿಟ್ಕೊಳ್ಳಿ। ಯಾಕಂದ್ರೆ ನೀವು ಬ್ಯಾಕಪ್ ಮಾಡೋಕ್ಕೆ ಅಂದ್ರೆ ಆ ಕಾಯಿನ್ಸ್ ಅಲ್ಲಿ ನೀವು ಬ್ಯಾಕಪ್ ತಗೋಬೇಕಿದ್ರೆ ಆ ಒಂದು ವರ್ಡ್ಸ್ ಬೇಕಾಗುತ್ತೆ। ಅದೇ ರೀತಿಯಾಗಿ ನಾನು ಯಾವಾಗ ಇನ್ನೊಂದು ಏರ್ ಡ್ರಾಪ್ ಇದೆ ಅಂತ ಹೇಳಿದ್ನಲ್ಲ ಸೊ ಆ ಒಂದು ವಿಡಿಯೋ ನಾಳೆ ನಿಮಗೆ ಅಪ್ಲೋಡ್ ಮಾಡ್ತೀನಿ। ಸೊ ಆ ಒಂದು ವಿಡಿಯೋನ ಕೂಡ ನೋಡ್ಕೊಳ್ಳಿ। ಆ ಒಂದು ವಿಡಿಯೋ ಬೇಕಿದ್ರೆ ಇವಾಗಲೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ। ಸೊ ಆ ಒಂದು ಕಾಯಿನ್ಸ್ ಅನ್ನು ಕಲೆಕ್ಟ್ ಮಾಡಿ ಯಾಕಂದ್ರೆ ಆ ಒಂದು ಕಾಯಿನ್ ಇನ್ನೊಂದು 10 ದಿನದಲ್ಲಿ ಆ ಒಂದು ಕಾಯಿನ್ಸ್ ಲಿಸ್ಟೆಡ್ ಆಗ್ತಿದೆ। ಲಿಸ್ಟೆಡ್ ಆದ್ರೆ ಖಂಡಿತವಾಗ್ಲೂ ಆ ಒಂದು ಕಾಯಿನ್ ನೀವು ಸೇಲ್ ಮಾಡ್ಕೋಬಹುದು। ಸೊ ಇನ್ ಕೇಸ್ ನೀವು ಅದು ಸೇಲ್ ಮಾಡಲ್ಲ ಅದು ಲಾಂಗ್ ಟರ್ಮ್ ಗೆ ಹೋಲ್ಡ್ ಮಾಡ್ತೀರಿ ಅಂತ ಹೇಳಿದ್ರು ಒಂದು ಒಳ್ಳೆ ಪ್ರಾಫಿಟ್ ನಿಮಗೆ ಅದರಲ್ಲಿ ಸಿಗುತ್ತೆ। ಸೊ ಯಾಕಂದ್ರೆ ಅದು ಒಂದು ಅಂಡರ್ ವ್ಯಾಲ್ಯೂಡ್ ಕಾಯಿನ್ ಆಗಿರೋದ್ರಿಂದ ಸೊ ನಿಮಗೆ ಖಂಡಿತವಾಗ್ಲೂ ಅದರ ಒಂದು ಪ್ರಾಫಿಟ್ ಸಿಗುತ್ತೆ। ಸೊ ಆ ಒಂದು ಏರ್ ಡ್ರಾಪ್ ಅನ್ನು ಮಿಸ್ ಮಾಡ್ಕೋಬೇಡಿ। ಆ ಒಂದು ಏರ್ ಡ್ರಾಪ್ ಗೋಸ್ಕರ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ। ಈವಾಗಲೇ ಈ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ। ಥ್ಯಾಂಕ್ ಯು ಫ್ರೆಂಡ್ಸ್, ಥ್ಯಾಂಕ್ಸ್ ಫಾರ್ ವಾಚಿಂಗ್।